ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ನೋಡುಗ ಸದ್ಭಕ್ತರಿಗೆ ನಮಸ್ಕಾರಗಳು. ಶರಣು ಶರಣಾರ್ಥಿ. ನಮ್ಮ ದೇಶ ವೈವಿಧ್ಯಮಯವಾದಂಥ ದೇಶ. ಆಧ್ಯಾತ್ಮಿಕ ವಿಚಾರದಲ್ಲಂತೂ ಒಂದು ರೀತಿ ವಿಚಿತ್ರ ದೇಶ ಅಂತಲೇ ಅನ್ಬೋದು. ಅದೆಷ್ಟು ಆಚರಣೆಗಳು, ಅದೆಷ್ಟು ಮೌಢ್ಯಗಳು, ಅದೆಷ್ಟು ಅವೈಜ್ಞಾನಿಕ ಪದ್ಧತಿಗಳು, ಇಷ್ಟೊಂದು ವೈವಿಧ್ಯಮಯವಾದಂತಹ ಆಚರಣೆಗಳು ಬೇರೆ ಯಾವ ದೇಶದಲ್ಲೂ ಇಲ್ಲ. ಪ್ರತಿಯೊಂದು ದೇಶದಲ್ಲೂ ಒಂದೇ ಧರ್ಮ, ಒಂದೇ ಧರ್ಮಗ್ರಂಥ, ಒಂದೇ ರೀತಿಯ ಆಚರಣೆಗಳು, ಒಂದೇ ರೀತಿಯ ಆಚರಣೆಗಳು. ಒಬ್ಬ ಚರ್ಚ್ಗೆ ಹೋಗ್ತಾನೆ, ಆ ಚರ್ಚಲ್ಲಿ ಏನು ಆಚರಣೆ ಇದೆಯೋ, ಏನು ಪ್ರಾರ್ಥನೆ ಇದೆಯೋ, ಅವನು ಮತ್ತೊಂದು ರಾಷ್ಟ್ರಕ್ಕೆ ಹೋದ್ರೂ ಕೂಡ ಅದೇ ಪ್ರಾರ್ಥನೆ. ಒಂದು ರೀತಿ ಏಕರೂಪತೆ ಇದೆ. ಒಬ್ಬ ಮುಸಲ್ಮಾನ ಹಳ್ಳಿನಲ್ಲಿ ನಮಾಜ್ ಮಾಡಿದ್ರೂ ಅದೇ ನಮಾಜು, ದಿಲ್ಲಿನಲ್ಲಿ ಹೋಗಿ ನಮಾಜ್ ಮಾಡಿದ್ರೂ ಅದೇ ನಮಾಜು, ಅವನು ಸೌದಿ ಅರೇಬಿಯಾಗೆ ಹೋಗಿ ನಮಾಜ್ ಮಾಡಿದ್ರೂ ಅದೇ ನಮಾಜು. ಎಲ್ಲ ರೀತಿ ನೀತಿಗಳು, ಆಚಾರ ವಿಚಾರಗಳು, ನಡವಳಿಕೆಗಳು, ಪದ್ಧತಿಗಳು, ಅನುಸರಣೆಗಳು ಎಲ್ಲವೂ ಕೂಡ ಏಕರೂಪತೆಯಿಂದ ಕೂಡಿದೆ. ಆದರೆ ನಮ್ಮ ದೇಶದ ಹಣೆಬರ, ಒಂದು ಮನೆಯಲ್ಲೇ ನಾಲ್ಕು ಥರ ಆಚರಣೆಗಳಿರ್ತದೆ. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಿಭಿನ್ನತೆ ಇದೆ ಆಚರಣೆಗಳಲ್ಲಿ. ಯಾರು ದೇವರು, ಯಾರು ದೇವರು, ಯಾರನ್ನು ದೇವರು ಅಂತ ಒಪ್ಕೊಳ್ಬೇಕು? ಪ್ರಾಯಶಃ ಈ ಜಗತ್ತಲ್ಲಿರೋರು ಎಲ್ಲರಿಗೂ ದೇವರು ಸಿಕ್ಕಿಬಿಟ್ಟಿದ್ದಾನೆ. ಈ ನಮ್ಮ ಭಾರತೀಯರಿಗೆ ಮಾತ್ರ ದೇವರು ಸಿಕ್ಕಿಲ್ಲ. ಇನ್ನೂ ಬಸ್ ಚಾರ್ಜ್ ಇಟ್ಕೊಂಡು ಇಟ್ಕೊಂಡು ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇರೋದು ತಪ್ಪೇ ಇಲ್ಲ. ಇನ್ನು ದೇವರು ಹುಡ್ಕಾಡೋದಂತೂ ಇನ್ನು ತಪ್ಪೇ ಇಲ್ಲ, ನಿಂತೇ ಇಲ್ಲ. ಅಲ್ಲಿ ಪವಾಡ ಹೆಚ್ಚಂತೆ, ನಾ ನಡ್ರಿ ಅಲ್ಲಿಗೆ. ಈ ಪವಾಡ, ಈ ದೇವರಲ್ಲಿ ಪವಾಡ ಜಾಸ್ತಿ ಅಂತೆ, ಅಲ್ಲಿ ನಡೀರಿ. ಇದು ಸತ್ಯವಾಗಿ ಅಲ್ಲಿ ನಡೀತದಂತೆ. ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದುಬಿಟ್ರೆ ಎಲ್ಲವೂ ನಮಗೆ ಲಭ್ಯ ಆಗ್ಬಿಡುತ್ತಂತೆ. ಆಯಿತು, ಅಲ್ಲಿ ನಡೀರಿ. ಆ ದೇವರುಗಳ ಅಡ್ರೆಸ್ಸು, ಆ ದೇವರುಗಳ ಕುಲ ಗೋತ್ರ ಯಾರಿಗೂ ಗೊತ್ತಿರೋದಿಲ್ಲ. ಯಾರ್ಯಾರು ಉತ್ಪತ್ತಿ ಮಾಡಿದ್ರೋ, ಯಾವಾಗ ಮಾಡಿದ್ರೋ ಏನೂ ಗೊತ್ತಿರೋದಿಲ್ಲ, ಏನೂ ಕೇಳಲ್ಲ. ಅಲ್ಲೊಂದು ಶಕ್ತಿ ಐತಂತೆ, ಅಲ್ಲಿ ನಡೀರಿ. ಇಲ್ಲೊಂದು ಶಕ್ತಿ ಐತೆ ಅಂತ ನಡೀರಿ. ಆ ಕಲ್ಲಲ್ಲಿ ಶಕ್ತಿ ಐತೆ, ಆ ಮಣ್ಣಲ್ಲಿ ಶಕ್ತಿ ಐತೆ, ಆ ಮರದಲ್ಲಿ ಶಕ್ತಿ ಐತೆ. ಆ ಮರಗಳಿಗೂ ಸೀರೆ ಉಡಿಸೋದು, ಆ ಮರಗಳಿಗೆ ಕುಂಕುಮ ಇಡೋದು, ಆ ಮರಗಳಿಗೆ ಅಡ್ಡ ಬೀಳೋದು, ಇಂಥ ಒಂದು ವಿಚಿತ್ರವಾದಂತಹ ನಡವಳಿಕೆ ನಮ್ಮಲ್ಲಿದೆ. ಒಬ್ಬನೇ ಪರಮಾತ್ಮ, ನಿರಾಕಾರ ಶಿವ, ಜಗತ್ತನ್ನು ಆಳ್ತಾ ಇರತಕ್ಕಂಥನು. ಅವನು ಸರ್ವೇಶ್ವರ, ಸರ್ವಶ್ರೇಷ್ಠ, ಅವನು ಸರ್ವಾಂತರ್ಯಾಮಿ. ಅವನನ್ನು ತಿಳ್ಕೊಳ್ಳೋಕ್ಕಿಂತ ಎಷ್ಟು ಜನ್ಮ ಎತ್ತಿ ಬರಬೇಕು ನಾವು ಭಾರತೀಯರು? ಎಲ್ಲ ಬೇರೆ ದೇಶದವ್ರಿಗೆಲ್ಲ, ಎಲ್ಲ ಧರ್ಮೀಯರಿಗೆಲ್ಲ ದೇವರು ಸಿಕ್ಬಿಟ್ಟಿದ್ದಾನೆ. ಅವರು ಒಂದೇ ಧರ್ಮಗ್ರಂಥ ಇಟ್ಕೊಂಡು, ಒಂದೇ ಧರ್ಮಗಳಿಟ್ಕೊಂಡು, ಆ ನಿರಾಕಾರ ಪರಮಾತ್ಮನನ್ನು ಅವನೇ ಸೃಷ್ಟಿಕರ್ತ ಅಂತ ತಿಳ್ಕೊಂಡು, ಅವನೇ ನಮ್ಮ ಎಲ್ಲರ ಒಡೆಯ ಅಂತ ತಿಳ್ಕೊಂಡು ಅವರೆಲ್ಲರೂ ಸಹ ಪ್ರಾರ್ಥನೆ ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಪ್ರಾರ್ಥನೆಯೂ ಇಲ್ಲ, ಪೂಜೆ ಪೂಜೆ, ಬರೀ ಪೂಜೆ ಪೂಜೆ. ಪ್ರಾರ್ಥನೆ ನಮ್ಮಲ್ಲಿ ಗೊತ್ತೇ ಇಲ್ಲ, ಬರೀ ಪೂಜೆ. ಆ ಪೂಜೆನಲ್ಲಿ ಏನೂ ಅರ್ಥ ಇರೋದಿಲ್ಲ. ಮಾರ್ಕೆಟ್ಗೆ ಹೋಗು, ಒಂದು ಕೆ ಜಿ ಬಾಳೆಹಣ್ಣು ತಗೋ, ಒಂದು ತೆಂಗಿನಕಾಯಿ ತಗೋ, ಕರ್ಪೂರ ತಗೋ, ಕಡ್ಡಿ ತಗೋ, ಅರಿಶಿನ ತಗೋ, ಕುಂಕುಮ ತಗೋ, ತಗೊಂಬಂದು ಹಚ್ಚು, ಅಡ್ಡು ಬೀಳು, ಅದಕ್ಕೊಂದಷ್ಟು ನೈವೇದ್ಯ ಮಾಡು, ಒಂದಷ್ಟು ನೈವೇದ್ಯ ರೂಪದಲ್ಲಿ ತೊಗೊಂಡೋಗಿ ಆಚೆ ಹಾಕು, ಒಂದಷ್ಟು ತಿನ್ನು, ಅಧ್ವಾನ ಮಾಡು, ಅಥವಾ ಋತ್ವಿಕರಿಗೆ ಒಂದಷ್ಟು ದಾನ ಧರ್ಮ ಕೊಡು. ಇಷ್ಟೇ, ಮುಗ್ದೋಯ್ತು ನಮ್ಮ ಭಕ್ತಿ, ಇಷ್ಟೇ. ಇವತ್ತಿಗೂ ನಾವು ಮರ, ಗಿಡ, ಬೆಂಕಿ, ನೀರು, ಗಾಳಿ, ಸೂರ್ಯ, ಚಂದ್ರ, ಭೂಮಿ, ಆಕಾಶ, ಇವೆಲ್ಲವೂ ದೇವರಂತಲೇ ತಿಳ್ಕೊಂಡಿದ್ದೀವಿ. ಇವಾಗ ನಮ್ಮಲ್ಲಿ ಕಾರ್ತಿಕ ಮಾಸ ನಡೀತಾ ಇದೆ. ಸಾಮಾನ್ಯವಾಗಿ ಕಾರ್ತಿಕ ಮಾಸದಲ್ಲಿ ಚಳಿ ಇರ್ತದೆ. ಆ ಚಳಿನಲ್ಲೆದ್ದು ಅರಳಿ ಮರ ಎಲ್ಲೈತೆ ಅಂತ ಹುಡ್ಕೊಂಡು ಹೋಗ್ತಾರೆ, ಬೇವಿನ ಮರ ಎಲ್ಲೈತೆ ಅಂತ ಹುಡ್ಕೊಂಡು ಹೋಗ್ತಾರೆ. ಯಾಕೆ? ಸುತ್ತೋದಿಕ್ಕೆ. ಅಲ್ಲಿ ಸುತ್ತಿದ್ರೆ ಒಳ್ಳೆಯದಾಗುತ್ತಂತೆ. ಬೇವಿನ ಮರಕ್ಕೆ, ಹರಳಿ ಮರಕ್ಕೆ ಸುತ್ತಿದ್ರೆ ಒಳ್ಳೆಯದಾಗುತ್ತಂತೆ. ಅಲ್ಲೊಂದು ಅಶ್ವತ್ ಕಟ್ಟೆ ಅಂತ, ಅಲ್ಲೊಂದಷ್ಟು ನಾಗರ ಕಲ್ಲುಗಳು. ಈ ಮನುಷ್ಯರು ಹೋಗಿ ಅದನ್ನು ಸುತ್ತ ಇರುವಾಗ, ಆ ಮರಗಳನ್ನು ಸುತ್ತ ಇರುವಾಗ, ಆ ಮರಗಳು ಅನ್ಕೋತವೆ, ಅಯ್ಯೋ
ಎಂಥ ದಡ್ರಯ್ಯ ನೀವು, ಎಂತಹ ಉತ್ತಮವಾದಂತಹ ಮನುಷ್ಯ ಜಾತಿನಲ್ಲಿ ಹುಟ್ಟಿದ್ದೀರಿ, ಮನುಷ್ಯನಾಗಿ ಹುಟ್ಟಿದ್ದೀರಿ, ಆರನೇ ಅರಿವಿರ್ತಕ್ಕಂಥ ಜ್ಞಾನವಂತರು ನೀವು. ನಾವಾದರೂ ಮರಗಿಡಗಳು, ನಮ್ಮ ಜನ್ಮಕ್ಕಿಂತ 84 ಲಕ್ಷ ಮುಂದೆ ಇದ್ದೀರಾ ನೀವು, 84 ಲಕ್ಷ ಜನ್ಮದ ಮುಂದೆ ಇದ್ದೀರಾ ನೀವು. ಮುಂದೆ ಇರ್ತಕ್ಕಂಥವ್ರು ನೀವು, ಹಿಂದೆ ಇರ್ತಕ್ಕಂಥ ನಮ್ಮನ್ನು ಈ ಮರಗಿಡಗಳ ಆಕಾರವನ್ನು ತಾಳಿ ಮರಗಿಡಗಳಾಗಿಬಿಟ್ಟಿರ್ತಕ್ಕಂಥ ನಮ್ಮನ್ನು ಪೂಜೆ ಮಾಡೋಕ್ಕೆ ಬರ್ತಾರೆ. ನೀವು ಮನುಷ್ಯರಾಗಿ ನಮ್ಮನ್ನು ದೇವರು ಅಂತ ತಿಳ್ಕೊಂಡಿದ್ದೀರಲ್ಲಪ್ಪ, ನಾವೇನೋ ನೀವೇ ದೇವರು ಅಂತ ತಿಳ್ಕೊಂಡಿದ್ವಿ. ಯಾಕಂದರೆ ನೀವು ಮನುಷ್ಯ ನಮ್ಮನ್ನು ಇಲ್ಲಿ ನೆಟ್ಟಿದ್ದು, ಮನುಷ್ಯ ನಮಗೆ ನೀರು ಇದ್ದಿದ್ದು, ನಮಗೆ ಇಲ್ಲಿ ಮನುಷ್ಯ ಇಲ್ಲಿ ಬೆಳಿಲಿಕ್ಕೆ ಅವಕಾಶ ಕೊಟ್ಟಿದ್ದು, ನಮಗೆ ಮನುಷ್ಯನೇ ದೇವರು ಅಂತ ತಿಳ್ಕೊಂಡಿದ್ವಿ. ನೀವು ಬಂದು ನಮಗೆ ಪೂಜೆ ಮಾಡ್ತೀರಲ್ಲ, ಇವರೆಷ್ಟು ದಡ್ರಪ್ಪ ಅಂದ್ಕೊಂತವೆ ಆ ಮರಗಳು. ಇಲ್ಲಿ ನಮ್ಮ ಶರಣರು ಹೇಳ್ತಾರೆ, ಯಾವುದನ್ನು ಬಿಟ್ಟಿಲ್ಲ ನಮ್ಮ ಶರಣರು ಹೇಳ್ತಾರೆ. ಒಂದು ವಚನದಲ್ಲಿ ಹೇಳ್ತಾರೆ ಶರಣರು, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ, ನೆಚ್ಚಿ ನಡೆಯುವವರು ನಿಮ್ಮ ನೆತ್ತಬಲ್ಲರಯ್ಯ ಕೂಡಲ ಸಂಗಮ ದೇವ. ಬಸವಣ್ಣವ್ರು ಹೇಳ್ತಾರೆ, ಅಪ್ಪ ಇವ್ರಿಗೆ ಹೆಂಗೆ ಹೇಳೋದು, ಇವನ್ನೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ಭಗವಂತ ಇದ್ದಾನೆ, ಈ ಮರ ಗಿಡಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥವನೊಬ್ಬ ಇದ್ದಾನೆ, ಅವನು ದೇವರು. ಈ ಚರಾಚರಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥವನೊಬ್ಬ ಇದ್ದಾನೆ, ಅವನು ದೇವರು. ಈ ಸೃಷ್ಟಿಯಲ್ಲಿ ಅಲ್ಲ, ಅಷ್ಟೇ ಅಲ್ಲದಲೆ ಈ ಬ್ರಹ್ಮಾಂಡವನ್ನೇ ಸುಂದರವಾಗಿ ರಚಿಸಿ ಈ ಮನುಷ್ಯನನ್ನು ಕೂಡ ಬಹಳ ಸುಂದರವಾಗಿ ರಚನೆ ಮಾಡಿರ್ತಕ್ಕಂಥ ಒಬ್ಬ ಅಗೋಚರವಾದಂತಹ ಆ ಶಿವ ಎಂತಕ್ಕಂಥ ಒಂದು ಅಗೋಚರ ಶಕ್ತಿ ಇದೆ. ಅವನು ನಿರಾಕಾರ, ಅವನೇ ಪರಮಾತ್ಮ ಅಂತ ಇವ್ರಿಗೆ ಹೆಂಗಪ್ಪ ಹೇಳೋದು, ಇವ್ರಿಗೆ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಬಸವಣ್ಣವ್ರು ಹೇಳ್ತಾ ಇದ್ದಾರೆ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರಗುವ, ನೆಚ್ಚಿ ನಡೆಯುವವರು ನಿಮ್ಮ ನೆತ್ತಬಲ್ಲರಯ್ಯ. ಎಷ್ಟು ರೋಷ ಹೋಗಿರಬೇಕು ಇವರಿಗೆ. ಇಲ್ಲಿ ಇವತ್ತು ನೀರು ಇದೆ ನೋಡಿ, ಯಮುನಾ ನದಿ, ಡೆಲ್ಲಿನಲ್ಲಿ ಒಂದು ಯಮುನಾ ನದಿ ಅಂತಿದೆ, ಅದಕ್ಕೊಂದು ಕಥೆನೇ ಇದೆ, ಅದಕ್ಕೊಂದು ದೊಡ್ಡ ಒಂದು ಕಥೆನೇ ಇದೆ. ಕೃಷ್ಣನ ಚರಿತ್ರೆಯಲ್ಲಿ ಬರ್ತದೆ, ಕೃಷ್ಣನನ್ನು ಅವರಪ್ಪ ಆ ಯಮುನಾ ನದಿನಲ್ಲಿ ತಗೊಂಡು ಆಚೆ ಹೋದ್ರಂತೆ. ಆ ಯಮುನಾ ನದಿ ತುಂಬಿ ಹರಿತಾ ಇತ್ತಂತೆ. ಇವತ್ತು ಹೋಗಿ ನೋಡಿರಿ, ಒಂದು ಹನಿನೂ ಕೂಡ ನೀರಿಲ್ಲ ಅದರೊಳಗಡೆ. ಯಮುನಾ ನದಿನಲ್ಲಿ ಏನು ನೀರೇ ಇಲ್ಲ. ಇವತ್ತು ಯಮುನಾ ನದಿ ಏನಕ್ಕೆ, ನಮ್ಮ ಕರ್ನಾಟಕದಲ್ಲೇ ತುಂಬಿ ಬೋರ್ಗರೆದು ಹರಿತಾ ಇದ್ದಂಥ ನದಿಗಳು ಇವತ್ತಿನ ಕಾಲಕ್ಕೆ ಬರಿದಾಗಿ ಕೂತ್ಕೊಂಡವೆ, ನೀರೇ ಇಲ್ಲ. ನಮ್ಮ ಕಾಲಕ್ಕೆ ನಮ್ಮ ಚಿಕ್ಕ ಹುಡುಗರಾಗಿದ್ದಂತಹ ಎಷ್ಟೋ ಮರಗಳು ಒಣಗೋಗಿದ್ದಾವೆ. ಈ ಮರಗಳಿಗೆಲ್ಲ ವಯಸ್ಸಾಗುತ್ತೆ, ಅವೊಂದಿನ ಮರ ಹೋಗ್ಬಿಡ ಒಣಗೋಗ್ತವೆ. ಈ ಬತ್ತು ಹೋಗುವಂತಹ ಜಲವನ್ನು, ಒಣಗುವಂತಹ ಮರವನ್ನು ನಂಬಿ ಇವೇ ದೇವರು ಅಂತ ಹೇಳಿ ಪೂಜೆ ಮಾಡ್ತಾರಲ್ಲ ಇವರು, ಇವೆಲ್ಲವನ್ನು ನೀನೇ ಇಟ್ಟಿದ್ದು ಅಂತ ಇವ್ರಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ ದೇವರೇ? ಕೂಡಲ ಸಂಗಮ ದೇವ, ಯಾಕೆ ಗೊತ್ತಾಗ್ತಾ ಇಲ್ಲ? ಅದರಿಂದ ಹೇಳ್ತಾರೆ, ಇದರಿಂದ ಅಲ್ಲ, ಒಂದು ನೀತಿ ನಿಯಮಗಳು ಇಟ್ಕೊಳ್ಳಿ, ಅದರಿಂದ ನೀವು ದೇವರನ್ನು ನೋಡ್ಬೋದು. ಏನು ಸತ್ಯ ಶೌಚ ನಿತ್ಯ ನಿಯಮದ ತಪ್ಪದೆ ಮಾಡಬಲ್ಲಡೆ ಅದೇ ಲೇಸು, ಮರ್ತ್ಯ ಕೂರ್ಮ ಮಂಡೂಕ ಜಲದೊಳಗಿದ್ದಲ್ಲಿ ಫಲವೇನು? ಈಗ ಮತ್ಸ್ಯ ಮೀನು ಇರ್ತದೆ, ಕೂರ್ಮ ಅದು ಹಾಮೆ, ಮಂಡೂಕ ಕಪ್ಪೆ, ಇವೆಲ್ಲವೂ ನೀರಲ್ಲೇ ಇರ್ತವೆ, ಅಂದಾಕ್ಷಣಿಕೆ ಅವೆಲ್ಲ ಪವಿತ್ರನಾ? ಸತ್ಯ ಶೌಚ ನಿತ್ಯ ನಿಯಮವ ತಪ್ಪದೆ ಮಾಡಬಲ್ಲೊಡೆ. ಇಲ್ಲಿ ಈ ಶರೀರವನ್ನು ಶುದ್ಧ ಇಟ್ಕೊಳ್ಬೇಕು, ಅದು ಒಂದು ನಿಯಮ. ಪ್ರತಿನಿತ್ಯ ಶೌಚ ಎಲ್ಲವನ್ನು ಕೂಡ ನಮ್ಮ ಒಂದು ರಥ ನಿಯಮದ ಪ್ರಕಾರವಾಗಿ ಶರೀರವನ್ನು ಸರಿಯಾಗಿ ಇಟ್ಟುಕೊಂಡು ಸತ್ಯ ಧರ್ಮ ನ್ಯಾಯದಿಂದ ನಡೆದುಕೊಳ್ತಾ ಸತ್ಯಶುದ್ಧ ಕಾಯಕವನ್ನು ಮಾಡ್ತಾ ಬಂದೊಡೆ ಅಂತಹ ಒಂದು ನಿಯಮಗಳನ್ನು ಇಟ್ಟುಕೊಂಡರೆ ಅದು ಲೇಸು. ಮತ್ಸ್ಯ ಕೂರ್ಮ ಮಂಡೂಕ ಜಲದೊಳಗಿರ್ದು ಫಲವೇನು ಅಂತ ಕೇಳ್ತಾರೆ, ಅದಕ್ಕೇನಾರ ಗೊತ್ತಾಗುತ್ತಾ ಅವಕ್ಕೆ? ನಾವು ಒಂದು ದಿನ ನದಿನಲ್ಲಿ ಮುಳುಗಿ ಬಂದಿದ ತಕ್ಷಣಕ್ಕೆ ನಾವು ಪವಿತ್ರವಾಗಿ ಬಿಡ್ತೀವಿ ಅಂತಂದರೆ, ಅಂಥ ನದಿ ಒಳಗಡೆ ಅಂಥ ಜಲದೊಳಗಡೆ ಪಾಪ ಈ ಜಲಚರಗಳು ಇರ್ತಾವಲ್ಲ, ಈ ಜಲಚರಗಳು ಇರ್ತಾವಲ್ಲ, ಮತ್ಸ್ಯ ಕೂರ್ಮ ಮಂಡೂಕ ಇವೆಲ್ಲ ಇರ್ತಾವಲ್ಲ, ಅವು ಎಷ್ಟು ಪವಿತ್ರವಾಗಿರಬೇಕಾಯಿತು. ಇವು ಜಲದೊಳಗಿರ್ದು ಫಲವೇನು?
ಇಲ್ಲಿ ಹೇಳ್ತಾರೆ, ಅಗಡವ ಮಾಡಿ ಮಾಡುವವ ಮಿಂದೊಡೆ ತಾ ಕುಡಿಕೊಳ್ಳುವನೇ ನಮ್ಮ ಕುಡಲ ಸಂಗಮ ದೇವ. ಮಾಡಬಾರದು ಮಾಡಿ ಮಾಗಡವ ಮಿಂದೊಡೆ ತಾ ಕುಡಿಕೊಳ್ಳನೇ ಕುಡಿಕೊಳ್ಳುತ್ತಾನೆಯೇ ಕುಡಲ ಸಂಗಮ ದೇವ. ಅಲ್ರಪ್ಪ, ನೀನು ಮಾಡಬಾರದು ಮಾಡಿ, ನೀನು ನಡಿಬಾರ್ದಲ್ಲ ನಡೆ ನಡೆದೆ, ನುಡಿಬಾರ್ದಲ್ಲ ನುಡಿ ನುಡಿದೆ, ಪಾಪಗಳನ್ನು ಹೇಳದಷ್ಟು ಪಾಪಗಳನ್ನು ಮಾಡಿದೆ ನೀನು, ಇವೆಲ್ಲವನ್ನು ಮಾಡಿಬಿಟ್ಟು ಹೋಗಿಬಿಟ್ಟು ನಿನ್ನ ನೀರಲ್ಲಿ ಮುಳುಗಿ ಬಂದುಬಿಟ್ರೆ ಕೂಡಿಕೊಳ್ಳುವವನೇ ನಮ್ಮ ಕುಡಲ ಸಂಗಮ ದೇವ. ಕೂಡ್ಕೊಂಡು ಬಿಡ್ತಾನ ದೇವರು ನಿಮ್ಮನ್ನು, ಒಪ್ಕೊಂಡ್ಬಿಡ್ತಾನ ನಿಮ್ಮನ್ನು. ಹಾ ಶಬಾಷ್, ನೀನು ಬೇಕಾದಷ್ಟು ಮಾಡಿದ್ರೂ ಸಹ ಒಂದು ನದಿಗೆ ಹೋಗ್ಬಿಟ್ಟು ನೀನು ಮುಳುಗಿ ಬಂದುಬಿಟ್ಟಿಯಲ್ಲ, ನಿನ್ನ ಪಾಪಗಳೆಲ್ಲ ಮನ್ನಾ ಆಗೋಯ್ತು. ಏನು ಸರ್ಕಾರ ರೈತರ ಬಡ್ಡಿ ಸಮೇತ ಸಾಲ ಮನ್ನಾ ಮಾಡ್ತದಲ್ಲ, ಆ ಥರ ಮಾಡಲಿಕ್ಕೇನು ಯಾವುದಾದ್ರೂ ಸರ್ಕಾರ ಅಂದ್ಕೊಂಬಿಟ್ರೆ ಇವರಲ್ಲ, ಅಥವಾ ರಾಜಕಾರಣಿಗಳು ನಡೆಸುವಂತಹ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರ್ತಕ್ಕಂಥದ್ದು ಅಂದ್ಕೊಂಬಿಟ್ರ, ಅಥವಾ ಯಾವುದೋ ಒಂದು ನ್ಯಾಷನಲ್ ಹಬ್ಬಗಳಲ್ಲಿ, ಈಗ ನಮ್ಮ ಸ್ವತಂತ್ರ ದಿನಾಚರಣೆ ದಿನನೋ ಅಥವಾ ರಿಪಬ್ಲಿಕ್ ಡೇ ದಿನನೋ ಒಂದಷ್ಟು ಜನನ ಬಿಡುಗಡೆ ಮಾಡ್ತಾರೆ, ಜೈಲಿಂದ ಬಿಡುಗಡೆ ಮಾಡ್ತಾರೆ. ಹಂಗೆ ಬಿಡುಗಡೆ ಮಾಡೋದಿಲ್ಲ, ಅದೆಲ್ಲ ಆಗೋದಿಲ್ಲ ದೇವ್ರ ಹತ್ರ, ಅದೆಲ್ಲ ಆಗೋದಿಲ್ಲ. ನೀನು ಮಾಡಬಾರದು ಮಾಡಿದ್ದೀಯಲ್ಲ, ಅಷ್ಟು ಸುಲಭನಾಗಿ ಹೋಗಿ ನೀರಲ್ಲಿ ಮುಳುಗಿ ಬಂದುಬಿಟ್ಟಿದ್ದಿದ್ರೆ ನೀನೆಲ್ಲ ಪಾಪಗಳು ಕಳ್ಕೊಂಬಿಟ್ಟಿದ್ದು, ಇನ್ನು ಯಾರ್ಯಾರು ಏನೇನೋ ಮಾಡಿಬಿಟ್ಟಿರೋದು. ಇಲ್ಲಿ ಹೇಳ್ತಾರೆ, ಸತ್ಯದ ನುಡಿ ಅದು ಒಂದು ತೀರ್ಥ, ಸತ್ಯದ ನಡೆ ಅದು ಒಂದು ತೀರ್ಥ, ಸತ್ಯದ ಸಂಘ ಮಾಡುವುದು ಅಂದರೆ ಸತ್ಯವಂತರ ಸಂಘ ಮಾಡುವುದು ಅದು ಒಂದು ತೀರ್ಥ. ಹರಿವ ನೀರು ಎತ್ತಣ ತೀರ್ಥ ಸರ್ವಜ್ಞ, ಸರ್ವಜ್ಞಮೂರ್ತಿ ಬರ್ತಾರೆ ಇಲ್ಲಿ ಹೇಳ್ತಾರೆ ಹಂಗಂತ. ಅಲ್ಲಿ ಹೋಗಿ ಮುಳುಗಿ ಇಲ್ಲಿ ಹೋಗಿ ಮುಳುಗಿ ಮಾಡಬಾರ್ದೆಲ್ಲ ಮಾಡ್ತಿರಲ್ಲ, ಅದರಿಂದ ನಿಮಗೇನು ಪ್ರಯೋಜನ ಆಗೋದಿಲ್ಲ. ಸತ್ಯದ ನುಡಿ ಅದು ಒಂದು ತೀರ್ಥ, ಸತ್ಯದ ನಡೆ ಅದು ಒಂದು ತೀರ್ಥ, ಸತ್ಯವಂತರ ಸಂಘ ಅದು ಒಂದು ತೀರ್ಥ. ಹರಿವ ನೀರು ಎತ್ತಡ ತೀರ್ಥ ಸರ್ವಜ್ಞ. ಮುಂದುವರೆದು ಹೇಳ್ತಾರೆ ಸರ್ವಜ್ಞಮೂರ್ತಿ, ಮೀಪರೆ ಪೋಪರೆ ಪಾಪವೇನು ಕೆಸರೆ, ಮೀಪರೆ ಮೈಬಲ ಪೋಪುದ ಪಾಪ ಲೇಪವಾಗಿರ್ಪುದೇ ಸರ್ವಜ್ಞ. ಅಂದರೆ ಹೋಗ್ತಾರೆ ಪಾಪಗಳು ಮಾಡ್ತಾರೆ, ಮತ್ತು ಇನ್ನೊಂದು ಕಡೆ ಹೋಗ್ತಾರೆ ನೀರಿನಲ್ಲಿ ಮುಳುಗ್ತಾರೆ. ಇದು ಏನು ಕೆಸರ ಪಾಪ ಅಂತಕ್ಕಂಥದ್ದು, ಮೈ ಮೇಲೆ ಅಂಟ್ಕೊಂಡಿರ್ತಕ್ಕಂಥ ಕೆಸರ ಅದು ಕಾಣಿಸೋದಿಲ್ಲ ಪಾಪ. ನಾವು ಮಾಡಿರ್ತಕ್ಕಂಥ ಪಾಪಕರ್ಮಗಳು ನಮ್ಮಲ್ಲಿ, ಆ ಜೀವಕೋಶಗಳು ನಮ್ಮ ಜೀವಕೋಶಗಳಲ್ಲಿ ಅಲ್ಲಿರ್ತದೆ, ಆ ಡಿ ಎನ್ ಎ ಅಂತ ಕರೀತಾರೆ, ಆ ಡಿ ಎನ್ ಎನಲ್ಲಿರ್ತದೆ, ನಮ್ಮ ವಂಶವಾಹಿನಲ್ಲಿರ್ತದೆ ಆ ಪಾಪಗಳು, ನಮ್ಮ ವಂಶವಾಹಿನಲ್ಲಿರ್ತವೆ. ನಾವು ಹಿಂದೆ ಏಳು ಜನ್ಮದಲ್ಲಿ ಮಾಡಿದ ಪಾಪ, ಅದರ ಜೊತೆಗೆ ನಮ್ಮ ಪಿತೃಗಳಿಂದ ಬಂದಂತಹ ಕೆಲವು ಕಾಯಿಲೆಗಳು ನಮಗೆ ಗಿಫ್ಟಾಗಿ ಬರ್ತವೆ. ನಮ್ಮ ತಾತನೋ ನಮ್ಮ ಅಜ್ಜನೋ ಅದರಿಂದ ಅಜ್ಜನೋ ಅವನಿಗೇನಾದ್ರೂ ಅವನ ಪಾಪ ಫಲಗಳಿಂದ ಅವನಿಗೇನಾರ ರೋಗ ಇದ್ದರೆ ಆ ಪಾಪ ಫಲಗಳು ಕೂಡ ನಮ್ಮ ಪೂರ್ವಿಕರಿಂದ ನಮಗೆ ಗಿಫ್ಟಾಗಿ ಬರ್ತವೆ. ಇವೆಲ್ಲವೂ ಕೂಡ ನಮ್ಮ ಶರೀರದ ಜೀವಕೋಶದಲ್ಲಿ ಆ ಡಿ ಎನ್ ಎ ಅಥವಾ ವಂಶವಾಹಿನಿ ಅಂತ ಏನು ಕರೀತಾರಲ್ಲ, ಆ ವಂಶವಾಹಿನಿಯಲ್ಲಿ ರೆಕಾರ್ಡ್ ಆಗಿರ್ತದೆ. ನಾವು ಹೋಗಿ ಅಲ್ಲಿಂದ ನಾವು ತೊಳಿಲಿಕ್ಕಾಗುತ್ತೆ. ನಾವು ಈ ಪಾಪ ಅಂತಕ್ಕಂಥದ್ದು ಮೈ ಮೇಲೆ ಅಂಟ್ಕೊಂಡಿರ್ತಕ್ಕಂಥ ಕೆಸರ, ಸರ್ವಜ್ಞಮೂರ್ತಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿರಿ, ಹೋಗ್ತಾರೆ ಕೆಸರಲ್ಲಿ ಮುಳುಗ್ತಾರೆ, ಈ ಕಡೆ ಹೋಗ್ತಾರೆ ಪಾಪ ಮಾಡ್ತಾರೆ. ಇದು ಏನು ಮೇಲೆ ಲೇಪನ ಹಾಕ್ಕೊಂಡಿರ್ತಕ್ಕಂಥದ್ದ, ಇದು ಮೈಮಲ ಪೋಪುದ ಈ ಪಾಪ, ಲೇಪವಾಗಿಪ್ಪುದ ಈ ಪಾಪ ಅಂತ ಹೇಳ್ಬಿಟ್ಟು ಸರ್ವಜ್ಞ ಕೇಳ್ತಾರೆ. ಇಲ್ಲಿ ಇನ್ನೊಂದು ಕಡೆ ಕೇಳ್ತಾರೆ ಸರ್ವಜ್ಞಮೂರ್ತಿ, ಹಿರಿದು ಕರ್ಮವ ಮಾಡಿ ಹರಿದು ನೀರೊಳ ಮುಳುಗೆ ಕರಗುವುದೇ ಪಾಪ, ತಾ ಮುನ್ನ ಮಾಡಿದ್ದು ನೀನು ಮೊದಲು ಮಾಡಬಾರ್ದಲ್ಲ ಮಾಡಿ ಕ್ಷಮಿಸೋದಕ್ಕೆ ಸಾಧ್ಯವಿಲ್ಲದಷ್ಟು ಪಾಪ ಕರ್ಮಗಳನ್ನು ಮಾಡಿ ಹಿರಿದು ಕರ್ಮವ ಮಾಡಿ ಅಂತಾರೆ. ಅಂದರೆ ಒಂದು ದೊಡ್ಡ ಕ್ಷಮಿಸಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥ ಪಾಪಕರ್ಮಗಳನ್ನು ಮಾಡಿ ಅರಿವ ನೀರೊಳು ಮುಳುಗೆ, ಪಾಪ ಅದು ಎಲ್ಲೋ ಹುಟ್ಟುತ್ತೆ, ಎಲ್ಲೋ ಹರಿತದೆ, ಮತ್ತೆ ಸಮುದ್ರವನ್ನು ಸೇರ್ತದೆ.
ಅದಕ್ಕೆ ಸಮುದ್ರದಲ್ಲಿ ಸೇರುವ ತವಕ ಯಾಕೆ ಅಂತಂದ್ರೆ ಅದು ತನ್ನ ಮೂಲ ಅದು ಅದು ಹುಟ್ಟಿದಂತ ಮೂಲ ಅದು ಮೊದಲು ನೀರು ಸಮುದ್ರದಲ್ಲಿ ಇತ್ತು ಆ ಸಮುದ್ರದ ನೀರನ್ನ ಆ ದೇವರು ಬಿಸಿಲಿನ ಶಾಖದಿಂದ ಕಾಯಿಸಿ ಆವಿ ಮಾಡಿ ಮೋಡ ಮಾಡಿ ಆ ಮೋಡ ಬಂದು ಬೆಟ್ಟ ಗುಡ್ಡಗಳು ನಿತ್ಯ ಹರಿದ್ವರ್ಣದ ಕಾಡುಗಳು ಅಲ್ಲಿ ನೀರು ಮಳೆ ಮುಖಾಂತರ ಬೀಳುತ್ತೆ ಅದು ಅಲ್ಲಿಂದ ಮತ್ತೆ ಜರಿಯ ರೂಪದಲ್ಲಿ ಆ ಬೆಟ್ಟ ಗುಡ್ಡಗಳ ಆ ಕಣಿವೆಗಳಲ್ಲಿ ಜರಿಯ ರೂಪದಲ್ಲಿ ಹರಿದು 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 ಅದು ಮತ್ತೆ ಎಲ್ಲಿಂದ ಬಂದಿತ್ತೋ ಸಮುದ್ರದ ಅದೇ ಸಮುದ್ರಕ್ಕೆ ಹೋಗಲಿಕ್ಕೆ ಅದು ಹಾತ್ರ ವರ್ಕೊಂಡು ಹೋಗ್ತಾ ಇರ್ತದೆ ಆ ನೀರಲ್ಲಿ ಹೋಗಿ ನೀರು ಮುಳುಗಿ ಬಿಟ್ರೆ ಕರಗುವುದೇ ಪಾಪ ತಾ ಮುನ್ನ ಮಾಡಿದ್ದು ನೀನು ಮೊದಲು ಏಳು ಜನ್ಮದಲ್ಲಿ ಮಾಡಿದ್ದಲ್ಲ ಅದರಿಂದಲೂ ಎಷ್ಟು ಮಾಡಿದ್ದೀಯೋ ಇವೆಲ್ಲವನ್ನು ಕೂಡ ಅಷ್ಟು ಸುಲಭನಾಗಿ ನೀನು ಅರಿವ ನೀರಲ್ಲಿ ಮುಳುಗಿಬಿಟ್ಟು ಪಾಪ ಕಳ್ಕೊಂಡು ಬಿಡ್ತೀಯ ಸಾಧ್ಯನಾ ನಿನಗದು ಇದು ಸಾಧ್ಯ ಇಲ್ಲ ಇದು ಎರೆ ಮಣ್ಣಲ್ಲ ಎರೆ ಮಣ್ಣಲ್ಲ ಕಪ್ಪು ಮಣ್ಣು ಅಂತ ಹೇಳ್ತಾರಲ್ಲ ಆ ತರ ಮಣ್ಣಲ್ಲ ಮೈ ಮೇಲೆ ನಿಮಗೆ ಕಾಣಿಸೋದಿಕ್ಕೆ ಆದ್ದರಿಂದ ನೀನು ಅದಕ್ಕೆ ಮಾಡಬೇಕಾಗಿರತಕ್ಕಂತ ಪ್ರಾಯಶ್ಚಿತ್ತ ನೀನು ಮಾಡ್ಕೊಳ್ಳಲೇಬೇಕಾಗುತ್ತೆ ನೀನು ದುಡ್ಡಿಟ್ಕೊಂಡು ದುಡ್ಡಿದೆ ಅಂತ ಹೇಳಿ ಆಡಂಬರ ಮಾಡಿ ಆ ತೀರ್ಥಯಾತ್ರೆಗೆ ಹೋಗಿದ್ದೆ ಈ ತೀರ್ಥಯಾತ್ರೆಗೆ ಹೋಗಿದ್ದೆ ಆ ನದಿನಲ್ಲಿ ಮುಳುಗ್ದೆ ಈ ನದಿನಲ್ಲಿ ಮುಳುಗ್ದೆ ಅಲ್ಲಿಂದ ನೋಡಿ ತಗೊಂಡು ಬಂದಿದ್ದೀನಿ ಗಂಗಾಜಲ ತುಂಗಾಜಲ ಆ ಜಲ ಈ ಜಲ ಇದನ್ನೆಲ್ಲ ಮನೆಗೆ ಸಿಡ್ಬಿಡ್ಸ್ಬಿಡಿ ಅದಕ್ಕೆ ಬೇರೆ ದುಡ್ಡುಗಳು ಇಲ್ಲಿ ಮಾರಾಟಗಳು ಬೇರೆ ಹಾಕ್ತವೆ ಮಾರಾಟಗಳು ಬೇರೆ ಒಂದು ಸೀಲ್ಡ್ ವಿಶೇಷ ದೊಡ್ಡ ಪಾತ್ರೆಗಳಲ್ಲಿ ತರ್ತಾರೆ ತಂದು ಅದನ್ನು ಬೇರೆ ಮಾರಾಟ ಮಾಡೋದು ಇದು ಏನು ಉಚಿತನ ಇದೇನು ಉಚಿತನ ಹಾಗಾದರೆ ನಮ್ಮ ಮನೆಯಲ್ಲಿ ಬರ್ತಕ್ಕಂಥ ಕಾರ್ಪೊರೇಷನ್ ನೀರು ಅದೇನು ಪವಿತ್ರ ಅಲ್ವಾ ಆ ಕಾರ್ಪೊರೇಷನ್ ನೀರು ಅಥವಾ ನಮ್ಮ ಕೊಳಾಯಲ್ಲಿ ಬರೋ ನೀರು ಹ್ಯಾಂಡ್ ಪಂಪಲ್ಲಿ ಬರೋ ನೀರು ಇದೇನು ಪವಿತ್ರ ಅಲ್ವಾ ಅವು ನಮ್ಮ ಜೀವಜಲ ಅವು ನಮ್ಮ ಪ್ರಾಣವನ್ನು ಉಳಿಸ್ತವೆ ಇದಾದರೂ ಎಲ್ಲೋ ಹರಿಯೋ ನದಿ ಇವಾಗ ಲ್ಯಾಬೊರೇಟ್ರಿಗೆ ಆ ನೀರನ್ನು ನಾವು ಕುಡಿಯೋ ನೀರನ್ನು ನಮ್ಮ ಕಾರ್ಪೊರೇಷನ್ ನೀರನ್ನು ಎರಡನ್ನೂ ನೀವು ಲ್ಯಾಬೊರೇಟ್ರಿಗೆ ಕಳಿಸಿದ್ರೆ ಏನೂ ವ್ಯತ್ಯಾಸ ಇರಲ್ಲ ಅದು ಹೆಚ್ಚು ಟೂವೋ ಇದು ಹೆಚ್ಚು ಟೂವೋ ಎರಡು ಹೈಡ್ರೋಜನ್ ಒಂದು ಆಕ್ಸಿಜನ್ ಸೇರಿದ್ರೆ ನೀರು ಆಗೋದು ಅದು ಅದೇ ಗುಣವನ್ನು ಹೊಂದಿರ್ತದೆ ಇದು ಅದೇ ಗುಣವನ್ನು ಹೊಂದಿರ್ತದೆ ಮತ್ತಿನ್ನು ಎಲ್ಲಿಂದ ಎಲ್ಲಿಂದ ಪಾಪ ಹೋಗುತ್ತೆ ಇಲ್ಲಿ ಶರಣರು ಅದಕ್ಕೆ ಒಂದು ಆಯಿತು ಮತ್ತು ಈ ಪಾಪ ಕಳ್ಕೊಳ್ಳೋದು ಹೇಗೆ ಒಂದು ಪ್ರಶ್ನೆ ಬರ್ತದೆ ಮತ್ತು ಪಾಪ ಕಳ್ಕೊಳ್ಳೋದು ಹೇಗೆ ಅದು ನಿನ್ನ ಕೈನಲ್ಲೇ ಇರ್ತದೆ ಅಂತ ಹೇಳ್ತಾರೆ ನಿನ್ನ ಪಾಪ ಕಳ್ಕೊಳ್ಳೋದು ನಿನ್ನ ಕೈನಲ್ಲೇ ಇದೆ ಪಾಪ ಕಟ್ಕೊಳ್ಳೋದು ನಿನ್ನ ಕೈನಲ್ಲಿದೆ ಪುಣ್ಯ ಪಾಪ ಸ್ವರ್ಗ ನರಕ ಮರ್ತ್ಯ ಕೈಲಾಸವೆಂಬುದು ಮತ್ತೊಂದಿಲ್ಲರಪ್ಪ ಎಲ್ಲೋ ಇಲ್ಲ ಪುಣ್ಯ ಪಾಪ ಸ್ವರ್ಗ ನರಕ ಮರ್ತ್ಯ ಕೈಲಾಸವೆಂಬುದು ಎಲ್ಲೋ ಇಲ್ಲ ಎಲ್ಲೋ ಇಲ್ಲ ಎಲ್ಲವೂ ಕೂಡ ಇಲ್ಲೇ ಇದೆ ಎಲ್ಲ ನಿನ್ನ ಕೈನಲ್ಲೇ ಇದೆ ಎಲ್ಲವೂ ನಿನ್ನ ಕೈನಲ್ಲಿದೆ ಪಾಪ ಮಾಡ್ತೀಯಾ ಮಾಡ್ಕೋ ಅದ್ರ ಪರಿಹಾರ ಮಾಡ್ತೀಯಾ ಮಾಡ್ಕೋ ಪುಣ್ಯನೇ ಮಾಡ್ತೀಯಾ ಮಾಡ್ಕೋ ಇಲ್ಲಿ ಗೊತ್ತಿಲ್ಲದೆ ಅಥವಾ ಗೊತ್ತಿದ್ದು ಒಂದಷ್ಟು ತಪ್ಪುಗಳನ್ನು ಮಾಡಿದ್ರೂ ಸಹ ಇಲ್ಲಿ ನಮ್ಮ ಶರಣರು ಹೇಳ್ತಾರೆ ಅದಕ್ಕೆ ಸ್ವಲ್ಪ ಪರಿಹಾರ ಉಂಟು ಯಾಕೆ ಅಂತಂದರೆ ದೇವರು ಕರುಣಾಮಯ ಕರುಣಾಕರ ಕರುಣಾಮೂರ್ತಿ ಕರುಣಾಸಾಗರ ಅವನು ದಯಾಸಾಗರ ಅಷ್ಟು ಅವನು ಕಠಿಣವಾಗಿ ನಿನ್ನ ಶಿಕ್ಷೆ ಕೊಟ್ಟೇ ಬಿಡ್ತೀನಿ ಅಂತ ಅನ್ನೋದಿಲ್ಲ ಅವನು ಅವನಿಗೆ ನೀನು ಸರೆಂಡರ್ ಆದರೆ ಅವನಿಗೆ ನೀನು ಶರಣಾದರೆ ನಿನ್ನನ್ನು ಕ್ಷಮಿಸ್ಲಿಕ್ಕೂ ಸಹ ದೇವರು ರೆಡಿ ಇದ್ದಾನೆ ಅನ್ನುವಂಥ ಮಾತನ್ನು ನಮ್ಮ ಶರಣರು ಹೇಳ್ತಾರೆ ಹೆಂಗೆ ಹೇಳ್ತಾರೆ ಅಂತಂದರೆ ಪರುಷ ಮುಟ್ಟಲು ಕಬ್ಬಿಣ ಒನ್ನಾದಂತೆ ಪರುಷ ಅಂತಕ್ಕಂಥದ್ದೊಂದು ಲೋಹ ಆ ಲೋಹದಿಂದ ಕಬ್ಬಿಣವನ್ನು ಸೋಕ್ಸ್ಬಿಟ್ರೆ ಕಬ್ಬಿಣನೂ ಕೂಡ ಒನ್ನಾಗ್ತಾ ಇತ್ತಂತೆ ಅಂದರೆ ಅವತ್ತಿನ ಕಾಲದಲ್ಲಿ ಇದ್ದಿರಬಹುದು ಆದರೆ ಇವತ್ತು ಅದು ಇಲ್ಲ ಅಂತ ಅಂದ್ಕೊಳ್ಳೋಣ ನಾವಂತೂ ನೋಡಿಲ್ಲ ಇಲ್ಲಿ ಶರಣರು ಹೇಳ್ತಾರೆ ಪರುಷ ಮುಟ್ಟಲು ಕಬ್ಬಿಣ ಒನ್ನಾದಂತೆ ಈ ಪುಣ್ಯ ಪಾಪಗಳೆಲ್ಲ ಇದ್ದವಲ್ಲ ಅವು ಕೂಡ ಆ ಪರಮಾತ್ಮನ ಅನುಗ್ರಹ ಆದರೆ ಅವನ ದಿವ್ಯ ದೃಷ್ಟಿ ನಿನ್ನ ಮೇಲೆ ಆದರೆ ಅವನ ಕೃಪೆ ನಿನ್ನ ಮೇಲೆ ಆದರೆ ನೀನು ಖಂಡಿತವ ಪಾಪಕರ್ಮಗಳನ್ನು ಕಳೆದುಕೊಳ್ಳಬಹುದು ಇನ್ನೊಂದು ಕಡೆ ಹೇಳ್ತಾರೆ ಸ್ವರ್ಗ ನರಕಗಳೆಂಬುದು ಎಲ್ಲೋ ಇಲ್ಲ
ಯಾರು ಶರಣರ ಸಂಘವನ್ನು ಮಾಡ್ತಾರೆ, ಶರಣರ ವಚನಗಳನ್ನು ಪಾಲನೆ ಮಾಡ್ತಾರೆ, ದೇವರಿಗೆ ಶರಣಾಗಿ ಅವರು ಅಂದಿನಿಂದ ಪ್ರಾಯಶ್ಚಿತ್ತವನ್ನು ಪಡ್ತಾರೆ. ಇನ್ನು ಮುಂದೆ ನಾನು ತಪ್ಪುಗಳನ್ನು ಮಾಡೋದಿಲ್ಲ, ಇದು ನನ್ನ ಕಡೆಯ ಆಣೆ ಭಾಷೆ ವಚನಗಳು ಅಂತಂದ್ರೆ ವಚನ ಕೊಡೋದು, ಭಾಷೆ ಕೊಡೋದು. ಪ್ರತಿ ನಿಮಿಷದಲ್ಲೂ ಸಹ ಭಗವಂತನಿಗೆ ನಾವು ವಚನವನ್ನು ಕೊಡೋದು, ಭಾಷೆಯನ್ನು ಕೊಡೋದು. ಇದು ನನ್ನ ವಚನ, ನಾನು ಇನ್ನು ಮೇಲೆ ಪ್ರಾಮಾಣಿಕವಾಗಿ ನಡೆಯುತ್ತೇನೆ, ನಾನು ಹಿಂದೆ ಮಾಡಿದ ಪಾಪಗಳನ್ನು ನೀನು ಮನ್ನಿಸು, ಹಿಂದಡ ಜನ್ಮದ ಪಾಪ ಏನಾದೊಡಾಗಲಿ, ಹಿಂದು ಲಿಂಗವ ಪೂಜಿಸಿದ ಫಲ ಎನ್ನದಾಗಲಿ. ನನಗೆ ಗೊತ್ತಿಲ್ಲ ನಾನು ಮಾಡಿರಬಹುದು, ಇಂದು ನನಗೆ ತಿಳುವಳಿಕೆ ಬಂದಿದೆ, ನನಗೆ ಜ್ಞಾನ ಬಂದಿದೆ, ನನಗೆ ಅರಿವು ಬಂದಿದೆ, ನಮಗೆ ಶರಣರಿಂದ ನಾನು ತಿಳ್ಕೊಂಡಿದ್ದೀನಿ, ಇನ್ನು ಮುಂದಕ್ಕೆ ನಾನು ಪಾಪ ಮಾಡೋದಿಲ್ಲ. ಇದು ನನ್ನ ವಚನ, ಇದು ನನ್ನ ಪ್ರಮಾಣ. ಖಂಡಿತ ಕೂಡ ಪರಮಾತ್ಮ ಕ್ಷಮಿಸ್ತಾನೆ ಅನ್ನುವಂಥದ್ದನ್ನು ನಮ್ಮ ಶರಣರು ಹೇಳ್ತಾರೆ. ಇಲ್ಲಿ ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಪುಣ್ಯ ಪಾಪವೆಂಬುದು ನಿಮ್ಮಿಷ್ಟ, ನಿಮ್ಮಿಷ್ಟ ಕಂಡಿರೆ. ಪಾಪ ಅಂತಕ್ಕಂಥದ್ದು ಪಾಪ ಮಾಡೋದು ನಿಮ್ಮಿಷ್ಟ, ಪುಣ್ಯ ಮಾಡೋದು ನಿಮ್ಮಿಷ್ಟ. ನಿಮ್ಮಿಷ್ಟ ಅಂತಂದರೆ ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು, ನೀವೇನು ಮಾಡ್ತೀರೋ ಮಾಡಿರಿ. ಪಾಪ ಮಾಡೋಕ್ಕೂ ಅವಕಾಶ ಇದೆ, ಪುಣ್ಯ ಮಾಡಲಿಕ್ಕೂ ಅವಕಾಶ ಇದೆ. ಬರೀ ಪುಣ್ಯನೇ ಮಾಡಲಿಕ್ಕೂ ಅವಕಾಶ ಇದೆ, ಬರೀ ಪಾಪನೂ ಮಾಡಲಿಕ್ಕೆ ಅವಕಾಶ ಇದೆ. ನೀವೇನು ಮಾಡ್ತೀರೋ ಮಾಡಿರಿ. ಪುಣ್ಯ ಪಾಪವೆಂಬುದು ತಮ್ಮಿಷ್ಟ ಕಂಡಿರೇ. ನೋಡ್ರಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪಾಪ ಪುಣ್ಯ ಅಂತಕ್ಕಂಥದ್ದನ್ನು ಭಾರಿ ಸುಲಭನಾಗಿ ಬೇಸಿಕ್ ಲೆವೆಲ್ LKG ಲೆವೆಲ್ ಅಂತೀವಲ್ಲ ನಾವು, ಆಹಿಗೆ ಬರ್ತೀವಲ್ಲ, ABCD ಶುರು ಮಾಡ್ತೀವಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅಯ್ಯ ಎಂದರೆ ಸ್ವರ್ಗ, ಎಲೆವೋ ಎಂದರೆ ನರಕ. ದೇವ ಭಕ್ತ ಜಯ ನಿಮ್ಮ ನುಡಿಯೊಳಗೆ. ನೀನು ಆಡೋ ಭಾಷೆಯಿಂದಲೇ ನೀನು ಪಾಪ ಪುಣ್ಯ ಅಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿನಗೆ ಸ್ವರ್ಗ ಕೊಡಬೇಕಾ ನಿನಗೆ ನರಕ ಕೊಡಬೇಕಾ ಅನ್ನೋದು ಪರಮಾತ್ಮನಲ್ಲಿ ನಿರ್ಧಾರ ಆಗುತ್ತೆ, ಅಲ್ಲಿಂದಲೇ ಪ್ರಾರಂಭ ಆಗುತ್ತೆ. ಅಯ್ಯ ಎಂದರೆ ಸ್ವರ್ಗ, ಎಲೆವೋ ಎಂದರೆ ನರಕ. ದೇವ ಭಕ್ತ ಜಯ ಜಯ ನಿನ್ನ ನುಡಿಯೊಳಗೆ, ನುಡಿಯೊಳಿಂದಲೇ ಸ್ಟಾರ್ಟ್ ಆಗಿಬಿಡ್ತದೆ. ಕೈಲಾಸವೆಂಬುದು ಈ ಕೂಡಲ ಸಂಗಮ ದೇವ, ಇದು ಎಲ್ಲೋ ಇಲ್ಲ. ಕೈಲಾಸವೆಂಬುದು ಎಲ್ಲೋ ಇಲ್ಲ, ನೀನು ನಡೆದುಕೊಳ್ಳುವ ನಡೆ ನುಡಿಯಲ್ಲೇ ಅಲ್ಲಿಂದಲೇ ಪ್ರಾರಂಭ ಆಗುತ್ತೆ. ನಿನಗೆ ಸ್ವರ್ಗ ಸಿಗುತ್ತಾ, ನಿನಗೆ ನರಕ ಸಿಗುತ್ತಾ ಅನ್ನುವಂಥದ್ದು ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ. ದೇವಲೋಕ ಎಲ್ಲೋ ಐತೆ, ಮರ್ತ್ಯಲೋಕ ಇಲ್ಲಿದೆ ಅನ್ನುವಂಥದ್ದು. ದೇವಲೋಕ ಮರ್ತ್ಯಲೋಕ ಅಂದರೆ ಭೂಲೋಕ, ದೇವಲೋಕ ಎಲ್ಲೋ ಇದೆ, ಎಲ್ಲೋ ಇದೆ. ನರಕ ಎಲ್ಲೋ ಇದೆ, ಸ್ವರ್ಗ ಎಲ್ಲೋ ಇದೆ ಅಂತ ತಿಳ್ಕೊಬೇಡ್ರಿ. ಸ್ವರ್ಗ ನೀನು ಸೃಷ್ಟಿ ಮಾಡ್ಕೊಂಡ್ರೆ ಇಲ್ಲೇ ಸ್ವರ್ಗ, ನರಕವನ್ನು ಸೃಷ್ಟಿ ಮಾಡ್ಕೊಂಡ್ರೆ ಇಲ್ಲೇ ನರಕ. ಎಲ್ಲವೂ ಕೂಡ ಇಲ್ಲೇ ಇದೆ, ನಿನ್ನ ಕೈನಲ್ಲಿದೆ, ನಿನ್ನ ಮುಂದಿದೆ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ. ಸತ್ಯ ನುಡಿಯುವುದೇ ದೇವಲೋಕ, ನಿತ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ ನೀನೇ ಪ್ರಮಾಣ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ, ಎಷ್ಟು ಚೆನ್ನಾಗಿ ಅಣ್ಣ ಬಸವಣ್ಣನವರು ಹೇಳ್ತಾರೆ. ನೀವು ಇಲ್ಲಿಂದಲೇ ಪ್ರಾರಂಭ ಆಗುತ್ತಪ್ಪ ನಿಮ್ಮ ಲೆಕ್ಕಾಚಾರ. ನೀವು ಸ್ವರ್ಗಕ್ಕೆ ಹೋಗ್ತೀರಾ, ನಿಮ್ಮ ನರಕಕ್ಕೆ ಹೋಗ್ತೀರಾ, ಇಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ ನಿಮಗೆ ಮಾರ್ಕ್ಸ್ ಕೊಡೋದು. ಈಗ ನಾವು ಸ್ಕೂಲ್ನಲ್ಲಿ ಓದುವಾಗ ಒಂದೊಂದು ಪಾಠ ಮುಗಿದ ತಕ್ಷಣವೇ ಒಂದೊಂದು ಯೂನಿಟ್ ಟೆಸ್ಟ್ ಅಂತ ಮಾಡ್ತಾರೆ. ಆ ಯೂನಿಟ್ ಟೆಸ್ಟಿಂದಲೇ ಮಾರ್ಕ್ಸ್ ತೊಗೊಳ್ತಾ ಹೋದರೆ ಮಿಡ್ ಟರ್ಮ್ ಬರ್ತದೆ, ಅದರಲ್ಲೂ ಒಳ್ಳೆ ಮಾರ್ಕ್ಸ್ ತೊಗೊಂಡು ನಾವು ಪಾಸ್ ಆಯಿತು ಅಂತಂದರೆ ಆ್ಯನ್ಯುವಲ್ ಎಕ್ಸಾಮಿನೇಷನ್ ಬರ್ತದೆ, ಅಲ್ಲೂ ಕೂಡ ನಾವು ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಪಾಸ್ ಆಗ್ತೀವಿ, ಇಲ್ಲಾಂದರೆ ಫೇಲ್ ಆಗ್ತೀವಿ. ಹಾಗೆ ನಡೆ ನೋಡಿ ಸಿದ್ಧಾಂತದಿಂದಲೇ ನಮಗೆ ಮಾರ್ಕ್ಸ್ ಕೊಡೋಕ್ಕೆ ಶುರು ಮಾಡ್ತಾನೆ ಪರಮಾತ್ಮ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ ಇದಕ್ಕೆ ನೀನೇ ಪ್ರಮಾಣ. ಇದು ನಾನು ಹೇಳ್ತಾ ಇದ್ದೀನಿ ತಿಳ್ಕೊಬೇಡ್ರಿ, ಈ ಮಾತಿಗೆ ಆ ದೇವರೇ ಸಾಕ್ಷಿ, ಅವನೇ ಪ್ರಮಾಣ, ಆ ದೇವರೇ ಸಾಕ್ಷಿ. ಇಲ್ಲಿ ನಾವು ಕೂಡಲ ಸಂಗಮ ದೇವ ಅಂತಂದಾಗ ನಿರಾಕಾರ ಪರಮಾತ್ಮ ಶಿವ ಅಂತ ಹೇಳಿಬಿಟ್ಟು ನಾವು ಅರ್ಥ ಮಾಡ್ಕೊಬೇಕು. ಅಯ್ಯ ಸ್ವರ್ಗಲೋಕ ತಾನಿರ್ದಲ್ಲಿ, ಅಯ್ಯ ಸ್ವರ್ಗಲೋಕ ತಾನಿರ್ದಲ್ಲಿ, ನಾನಿದ್ದಲ್ಲೇ ನನಗೆ ಸ್ವರ್ಗಲೋಕ ಇದೆ. ನಾವು ನಿರ್ಮಾಣ ಮಾಡ್ಕೊಂಡ್ರೆ ಮರ್ತ್ಯ ಪಾತಾಳ ತಾನಿದ್ದಲ್ಲಿ, ಪಾಪ
ಪುಣ್ಯ ಸ್ವರ್ಗ ನರಕ ನಾವು ಹೆಂಗೆ ಸೃಷ್ಟಿ ಮಾಡ್ಕೋತೀವೋ ಹಂಗೆ ನಾವು ಎಲ್ಲಿದ್ದೀವೋ ಅಲ್ಲೇ ಅಂತ ತಿಳ್ಕೊಳ್ಳೋಣ. ಶರಣರು ಹೇಳ್ತಾರೆ ನೀನು ಎಲ್ಲಿದ್ದೀಯೋ ಅಲ್ಲೇ ಪಾಪನೂ ಸೃಷ್ಟಿ ಮಾಡ್ಕೋತೀಯ ಸ್ವರ್ಗನೂ ಸೃಷ್ಟಿ ಮಾಡ್ಕೋತೀಯ. ಮರ್ತ್ಯ ಪಾತಾಳ ತಾನಿದ್ದಲ್ಲಿ ತನ್ನಿಂದ ಅಧಿಕ ಮತ್ತೊಂದು ಲೋಕವಿಲ್ಲ, ತನಗಿಂತ ಮತ್ತೊಂದು ಲೋಕವಿಲ್ಲ. ಈ ಲೋಕ ಏನಿದೆಯಲ್ಲ ಇದೇ ಅಂತಿಮ ಅಂತ ತಿಳ್ಕೊಳ್ಳಿ. ಇದಕ್ಕೂ ಅಂತ ಅಧಿಕ ಇದೆ, ಹಾಗೆ ಹೀಗೆ ನಾನು ಅಲ್ಲಿ ಹೋಗ್ತೀನಿ ಇಲ್ಲಿ ಬೇಡ. ಇಲ್ಲಿ ಸಲ್ಲುವರು ಅಲ್ಲಿ ಸಲ್ಲುವರು, ಇಲ್ಲಿ ಸಲ್ಲದವರು ಎಲ್ಲೆಲ್ಲೂ ಸಲ್ಲರಯ್ಯ, ಇಲ್ಲಿ ಸಲ್ಲದವರು ಎಲ್ಲೆಲ್ಲೂ ಸಲ್ಲರಯ್ಯ. ನಾವು ಅಲ್ಲಿಗೆ ಹೋಗಬೇಕಾದ್ರೆ ಏನು ಮಾಡಬೇಕು? ಇಲ್ಲೇ ಸರ್ಟಿಫಿಕೇಟ್ ತಗೊಳ್ಬೇಕು, ಬೋರ್ಡಿಂಗ್ ಪಾಸ್ ನಮಗೆ ಇಲ್ಲೇ ಸಿಕ್ಕೋದು. ಅಲ್ಲಿ ಹೋಗಬೇಕು ಅಂತಂದರೆ ನಮಗೆ ಬೋರ್ಡಿಂಗ್ ಪಾಸು ಇಲ್ಲೇ ಸಿಕ್ಕೋದು. ಅಲ್ಲಿ ಹೋಗಿ ಹುಡುಕ್ತೀವಿ ಅಂದರೆ ಆಗೋದಿಲ್ಲ, ಮಾರ್ಕ್ಸು ಇಲ್ಲೇ ಸಿಕ್ಕೋದು. ಸ್ವರ್ಗ ಮಾಡ್ಕೋತೀರಾ ಮಾಡ್ಕೊಳ್ಳಿ, ಪಾಪ ಮಾಡ್ಕೋತೀರಾ ಮಾಡ್ಕೊಳ್ಳಿ. ಎಲ್ಲೋ ಇದೆ, ನಾನು ಅಲ್ಲೋಗಿ ಸಂಪಾದನೆ ಮಾಡ್ತೀನಿ ಪುಣ್ಯ ಇಲ್ಲ. ಅಲ್ಲಿಗೆ ಹೋಗಬೇಕಾದ್ರೆ ಅಂದರೆ ನಾವು ಎಲ್ಲಿಂದ ಬಂದ್ವಿ? ಆ ಪರಮಾತ್ಮನಿಂದ ಬಂದ್ವಿ, ಆ ಪರಮಾತ್ಮನ ಜೊತೆಯಲ್ಲಿ ಇದ್ವಿ, ಒಂದಷ್ಟು ಕರ್ತವ್ಯಗಳನ್ನು ನಿರ್ವಹಣೆ ಮಾಡಲಿಕ್ಕೆ ನಾವು ಭೂಲೋಕಕ್ಕೆ ಬಂದಿದ್ದೀವಿ. ಮತ್ತೆ ನಾವು ಎಲ್ಲಿಗೆ ಹೋಗ್ತೀವಿ? ಅಲ್ಲೇ ಹೋಗ್ತೀವಿ. ಅಲ್ಲಿ ಹುದು ನಮ್ಮ ಮನೆ, ಇಲ್ಲಿ ಬಂದೆವು ಸುಮ್ಮನೆ. ಸುಮ್ಮನೆ ಅನ್ನೋ ಬದಲು ಒಂದಷ್ಟು ಪರಮಾತ್ಮ ನಮಗೆ ನೇಮಿಸಿರುವಂತಹ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಬಂದ್ವಿ. ಮತ್ತೆ ನಾವು ಎಲ್ಲಿಗೆ ಹೋದ್ವಿ? ನಾವೆಲ್ಲಿಂದ ಬಂದವೋ ಅಲ್ಲಿಗೆ ನಾವು ಹೋಗ್ತೀವಿ. ಇಲ್ಲಿ ಸಲ್ಲುವರು ಅಲ್ಲಿ ಸಲ್ಲುವರು, ಇಲ್ಲಿ ಸಲ್ಲದವರು ಎಲ್ಲೆಲ್ಲಿಯೂ ಸಲ್ಲರಯ್ಯ. ನಿನಗಿಂತ ಅಧಿಕ ಬೇರೆ ಯಾವುದೂ ಇಲ್ಲ. ಆದ್ದರಿಂದ ಇವೆಲ್ಲವೂ ಕೂಡ ತನ್ನ ಅಧೀನದಲ್ಲವೇ ಇದ್ದಾವೆ, ನಿನ್ನ ಕೈನಲ್ಲೇ ಇದೆ. ನೀನು ಅಪರಾಧಿ ಆಗ್ತೀಯ, ನೀನು ನಿರಾಪರಾಧಿ ಆಗ್ತೀಯ, ನೀನು ಪ್ರಮಾಣವಂತನಾಗ್ತೀಯ ಇಲ್ಲ ನೀನು ಅಪ್ರಮಾಣರಾಗ್ತೀಯ, ನೀನು ಈ ಜಗತ್ತಿನಲ್ಲಿ ಒಳ್ಳೆಯ ಹೆಸರು ತಗೊಳ್ತೀಯ ಕೆಟ್ಟ ಹೆಸರು ತಗೊಳ್ತೀಯ. ಆದರೆ ನೀನು ಹೋಗಬೇಕಾದರೆ ಒಂದು ಪ್ಯಾಕೇಜ್ ಇರಲೇಬೇಕು. ಯಾವ ಪ್ಯಾಕೇಜು? ಪುಣ್ಯದ ಪ್ಯಾಕೇಜು. ಆದರೆ ನಮಗೆ ಪುಣ್ಯದ ಪ್ಯಾಕೇಜ್ ಬಗ್ಗೆ ಅರಿವಿಲ್ಲ. ಇಲ್ಲಿ ಪ್ಯಾಕೇಜ್ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದೆ. ನನಗೆ ಒಂದು ಮನೆ ಇದೆ, ಅದರ ಮೇಲೆ ಕಟ್ಟಿದ್ರೆ ಒಂದು 15,000 ರೂಪಾಯಿ ಬಾಡಿಗೆ ಬರ್ತದೆ, ಅದು ನನ್ನ ಪ್ಯಾಕೇಜು. ನನಗೆ ಒಂದಷ್ಟು ಪೆನ್ಷನ್ ಬರ್ತದೆ, ಇದ್ರ ಜೊತೆಗೆ ಅದನ್ನು ಸೇರಿಸಿದ್ರೆ ಅದು ಒಂದು ಪ್ಯಾಕೇಜು. ಆಯಿತು, ಈ ಹಣವೆಲ್ಲ ಸೇರಿಕೊಂಡು ಸ್ವಲ್ಪ ಹಣ ಕ್ರೋಢೀಕರಣ ಆಯಿತು, ಇನ್ನೊಂದು ಸೈಟ್ ತೊಗೊಂಡು ಮನೆ ಕಟ್ಟಿದ್ರೆ ಅಲ್ಲೊಂದಷ್ಟು ಆದಾಯ ಬರ್ತದೆ, ಈ ಪ್ಯಾಕೇಜ್ ಒಳಗಡೆ ಆ ಪ್ಯಾಕೇಜು ಸೇರ್ಕಂತು. ಇದು ಬ್ಯಾಂಕ್ ಬ್ಯಾಲೆನ್ಸು, ಇಷ್ಟೊಂದು ದೊಡ್ಡ ಬಾಡಿಗೆ ಮನೆಗಳು, ಇವೆಲ್ಲವೂ ಕೂಡ ನನಗೆ ಪ್ಯಾಕೇಜ್ ಆಯಿತು ಅಂತ ತಿಳ್ಕೊತೀವಿ. ಆದರೆ ಆ ಪ್ಯಾಕೇಜು ಇಲ್ಲೇ ಬಿಟ್ಟು ಹೋಗುವಂಥ ಪ್ಯಾಕೇಜು, ನಮ್ಮ ಮಕ್ಕಳಿಗೆ ಅಥವಾ ಮುಂದಿನ ಮೊಮ್ಮಕ್ಕಳಿಗೆ ಬಿಟ್ಟು ಹೋಗುವಂಥ ಪ್ಯಾಕೇಜು. ಕಷ್ಟ ಬಿದ್ದಿದ್ದು ನಾವು, ಬಡ್ಡಿ ಕಟ್ಟಿದ್ದು ನಾವು, ಸಾಲ ತಂದಿದ್ದು ನಾವು, ಬಿಸಿಲು ಮಳೆ ಗಾಳಿನಲ್ಲಿ ನಿಂತು ಮನೆ ಕಟ್ಟಿದ್ದು ನಾವು. ಅನುಭವಿಸಾರೆ ಯಾರು? ನಮ್ಮ ಮುಂದಿನವರು. ಹಂಗಾದ್ರೆ ನಾವು, ನಮ್ಮ ಪ್ಯಾಕೇಜ್ ಏನು? ನಮ್ಮ ಪ್ಯಾಕೇಜು ನಾವೇನು ದಾನ ಮಾಡಿದ್ದೀವಿ, ನಾವೇನು ಒಳ್ಳೇದು ಮಾಡಿದ್ದೀವಿ. ನಾವು ಅಲ್ಲಿ ಹೋಗೋದಕ್ಕೆ ಅಡ್ರೆಸ್ ಏನು ತಿಳ್ಕೊಂಡಿರ್ತೀವಲ್ಲ, ಯಾರು? ದೇವರು. ನಾನು ಜೀವ ಬಿಟ್ಟ ತಕ್ಷಣ ನಾನು ಅಲ್ಲಿ ಹೋಗಬೇಕು ಅಂತಂದರೆ ಆ ದೇವರ ಪರಿಚಯ ನನಗಾಗಿರಬೇಕಲ್ಲ, ಹೋಗೋ ದಾರಿಯಾದರೂ ಗೊತ್ತಿರಬೇಕಲ್ಲ, ಆ ನಿರಾಕಾರ ಶಿವ ಹೆಂಗಿದ್ದಾನೆ ಅನ್ನುವಂಥ ಕಲ್ಪನೆಯಾದರೂ ಇರಬೇಕಲ್ಲ. ಅದು ಇದ್ದರೆ ಆ ಪುಣ್ಯದ ಫಲ, ಆ ಪುಣ್ಯದ ಫಲ, ಆ ಪ್ಯಾಕೇಜ್ ನಮ್ಮಲ್ಲಿ ಇದ್ದರೆ ನಾವು ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವರು ಅಂತ ಹೇಳಿಕೊಂಡು ಇಲ್ಲಿ ಸರ್ಟಿಫಿಕೇಟ್ ತಗೊಂಡು ಬೋರ್ಡಿಂಗ್ ಪಾಸ್ ತಗೊಂಡು ನಾವು ಅಲ್ಲಿಗೆ ಹೋಗಬೇಕಾಗುತ್ತೆ. ಅದರಿಂದ ನಮಗೆ ಶರಣರು ಎಲ್ಲ ರೀತಿಯಲ್ಲೂ ಎಚ್ಚರಿಸಿದ್ದಾರೆ. ನಮಗೆ ಯಾವ ರೀತಿ ಬಾಳಬೇಕು, ಬದುಕಬೇಕು ಈ ಜಗತ್ತಿನಲ್ಲಿ, ಯಾವ ರೀತಿ ನಾವು ಆತ್ಮ ಸಾಕ್ಷಾತ್ಕಾರವನ್ನು ನಾವು ಪಡ್ಕೊಳ್ಬೇಕು ಅಂತ ಹೇಳಿದರೆ, ಹೀಗಾಗಿ ನಾವೆಲ್ಲರೂ ಸಹ ಬಸವಾದಿ ಶರಣರ ಚಿಂತನೆಯಲ್ಲಿ ಒಂದಷ್ಟು ಸಮಯವನ್ನು ಕಳೆದು ನಮ್ಮ ಜನ್ಮವನ್ನು ಪವಿತ್ರ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಗೆ ವಿರಾಮ ಕೊಡೋಣ. ಶರಣು ಶರಣಾರ್ಥಿ. ಶ್ರೀ ಗುರು ಬಸವಲಿಂಗಾಯ ನಮಃ.